ಯಾವ ಸುಖಕ್ಕವ ನೀನು ಓದಿ ದೊಡ್ಡ ಕೆಲ್ಸಕ್ಕೆ ಸೇರ್ಕತೀನಿ ಅಂತೀಯವ್ವ? ಎತ್ತೋಳ ಕಷ್ಟ ಸುಖನೇ ನೀನು ಅರ್ಥ ಮಾಡ್ಕೋತಿಲ್ವಲ್ಲವ್ವ? ನಾನು ಬಿಟ್ಬಿಡ್ತೀನಿ, ನಾನು ಓದೋದಿಲ್ಲ ಅಂತೀಯಲ್ಲವ್ವ? ನನ್ನ ಕಷ್ಟ ಸುಖನೇ ನೀನು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನಿನ್ನ ಓದ್ಬಿಟ್ಟು ಚೆನ್ನಾಗಿ ಜನರು ಕಷ್ಟ ಸುಖ ಅರ್ಥ ಮಾಡ್ಕೊಂಡ್ಯವ್ವ ನೀನು? ಅಲ್ಲ ಕಣವ್ವ, ನೀನು ಓದ್ಲಿ ಅಂತ ಮನೆ ಮುಸುರೆ ತಿಕ್ಕೊಂಡು ತಂಗ್ಳು ಪಂಗ್ಳು ತಿನ್ಕೊಂಡು ನಿನಗೆ ಅಂತ ಒಂದೊಂದು ರೂಪಾಯಿನೂ ಕೂಡಿಟ್ನಲ್ಲವ್ವ. ಈಗ ಸಡನ್ನಾಗಿ ದುಡ್ಡು ಕೊಡು ಅಂದರೆ ನಾನು ಎಲ್ಲಿಂದವ್ವ ತಂದ್ಕೊಡ್ಲಿ? ಅಲ್ಲ ಕಣವ್ವ, ನಿಂಗೆ ತಾಯಿ ಕಷ್ಟ ಗೊತ್ತಾಗಲ್ವವ್ವ? ಅಲ್ಲ ಕಣೆ, ನೀನು ಚೆನ್ನಾಗಿ ಓದ್ಲಿ ಅಂತ ಮನೆ ಮುಸುರೆ ತಿಕ್ಕೊಂಡು ಅವ್ರು ಕೊಡೋ ತಂಗ್ಳು ಪಂಗ್ಳು ತಿನ್ಕೊಂಡು ಇನ್ನೂ 2 ಮನೆ ಜಾಸ್ತಿ ಕೆಲಸ ಮಾಡಿದ್ರೆ ನಿನ್ನನ್ನು ಓದ್ಸೋಕ್ಕೆ ದುಡ್ಡು ಆಯ್ತದಲ್ಲ ಅಂತ ಒಂದೊಂದು ರೂಪಾಯಿನೂ ಕೂಡಿ ಇಟ್ಟಿದ್ನಲ್ಲೇ ಎಲ್ಲ ನಿನಗೆ ಕೊಟ್ನಲ್ಲವ್ವ. ನನಗೇನಾರ ಮಡಿಕೊಂಡಿದ್ದೀನವ್ವ? ಹೋದ್ರೆ ಸಂಜೆಗೆ ಬರ್ತೀನಿ ಕಣವ್ವ ಮನೆ ಕೆಲಸ ಮಾಡ್ಕೊಂಡು. ನೀನು ಓದೋದಿಲ್ಲ ಅಂದ್ಬಿಟ್ರೆ ನನ್ನ ಕನಸೆಲ್ಲ ಹೋಗ್ಬಿಡ್ತದಲ್ಲವ್ವ. ಮಗ, ನಾನು ಹಿಂಗೆಲ್ಲ ಬೈದೆ ಅಂತ ಬೇಜಾರು ಮಾಡ್ಕೊಬೇಡ ಕಣವ್ವ. ಏನೋ ನನ್ನ ಕಷ್ಟನ ಮಗಳು ಅಂತ ಹೇಳ್ಕಂಡೆ, ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಯ್ತದವ್ವ? ನೀನು ಸಾಕೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತವ್ವ? ಬಾತ್ರೂಮ್ ತೊಳೆದಿದ್ದೀನಿ, ಮುಸುರೆ ತಿಕ್ತೀನಿ, ಮನೆ ಬಚ್ಚಲು ಬೋರಾಕಿದ್ದೀನವ್ವ. ನೀನೀಗ ಓದೋದಿಲ್ಲ ಅಂದ್ಬಿಟ್ರೆ ಹೆಂಗವ್ವ? ನನ್ನ ಕನಸು ಒಂದೇನವ್ವ, ನೀನು ದೊಡ್ಡ ಆಫೀಸರ್ ಆಗಬೇಕವ್ವ. ನಿನ್ನನ್ನು ನೋಡಬೇಕು ಮಗಳೇ. ನಂತರ ನೀನು ಮನೆ ಮುಸುರೆ ತಿಕ್ಕೊಂಡು ಪಾತ್ರೆ ತೊಳ್ಕೊಂಡಿರೋದು ನನ್ನ ಕೈಯಲ್ಲಿ ಆಗಲ್ಲ ಮಗಳೇ. ಅದೇನಾರಾಗಲಿ ಮಗಳೇ, ಇನ್ನೂ 2 ಮನೆ ಕೆಲಸ ಮಾಡ್ತೀನಿ ಮಗಳೇ. ನೀನು ಮಾತ್ರ ಓದೋದಿಲ್ಲ ಅಂತ ಮಾತ್ರ ಬೇಡ ಕಣವ್ವ, ಆಯಿತಾ? ನಾಳೆಗೆ ಇನ್ನೂ 2 ಮನೆ ಹುಡುಕೊಂಡ್ಬಂದು ನಾನು ನಿನಗೆ ಫೀಸ್ ಎಲ್ಲ ಕಟ್ಬಿಡ್ತೀನಿ ನಿನ್ನ ಮೇಲೆ. ಆಯಿತು? ಹಿಂಗೆಲ್ಲ ಹೇಳ್ದೆ ಅಂತ ಬೇಜಾರು ಮಾಡ್ಕೋಬೇಡ. ಒಂಚೂರು ಹೊಟ್ಟೆಗೆ ಊಟ ಹಾಕೊಬರ್ತೀನಿ, ಊಟ ಮಾಡವ್ವ. ಅಳ್ಬೇಡ ಕಣವ್ವ, ಬೇಜಾರು ಮಾಡ್ಕೋಬೇಡ.